ಕೆಲವರು ಹೇಳ್ತಾರೆ ಆಫ್ರಿಕಾ ಮೂಲದ ಅಬಿಸ್ನಿಯಾದಿಂದ ಬಂದವರು, ಕೆಲವರು ಹೇಳ್ತಾರೆ ನೈಜೀರಿಯಾದಿಂದ ಬಂದವರು. ಹಾಗೆ ನಮಗೆ ಖುದ್ದಾಗಿ ಎಲ್ಲಿಂದ ಬಂದದ ಅಂತ ನಮಗೆ ಸರಿಯಾಗಿ ಅದರ ಬಗ್ಗೆ ಗೊತ್ತಿಲ್ಲ. ನಮಗೆ ತಿಳಿದ ಮಟ್ಟಿಗೆ 500 ವರ್ಷಗಳ ಹಿಂದೆ ನಮಗೆ ಪೋರ್ಚುಗೀಸರು ಭಾರತಕ್ಕೆ ತಗೊಂಡು ಬಂದಿರಂತೆ. ಅವರ ಯುದ್ಧ ಕಾಲದಲ್ಲೇ ಅಥವಾ ಅವರು ವಾಪಸ್ ಹೋಗುವಾಗ ನಮ್ಮ ಜನರನ್ನು ಹಿಂತಿರುಗಿಕೊಂಡು ಹೋಗಲೇ ಕೆಲಸಕ್ಕಂತ ಕರೆದುಕೊಂಡು ಬಂದಾಗಿತ್ತು. ಕೆಲವರು ಗೋವಾದಲ್ಲಿ, ಒರಿಸ್ಸಾದಲ್ಲಿ ಹಾಗೂ ಗುಜರಾತಲ್ಲಿ ಇದ್ದು, ಈಗ ಕರ್ನಾಟಕದಲ್ಲಿ ಕೆಲವರು ಇದ್ದು ಈಗ ಜೀವನ ಮಾಡ್ತಾ ಇದ್ದೀವಿ. ಸಿದ್ದಿಯವರು ತುಂಬ ಬಡವರು, ಅವರಿಗೆ ಒಂದಂದರೆ ಏನು ದಿನ ಕೆಲಸಕ್ಕೆ ಹೋಗಿ ತಮ್ಮ ಜೀವನವನ್ನು ಸಾಕ್ತಾರೆ. ಹಾಗೆ ಬೇರೆ ಬೇರೆ ಕೆಲಸಗಳಿಗೆ ಬೇರೆಯವ್ರ ಮನೆಯೆಲ್ಲ ಕೆಲಸ ಹೋಗೋದಾಗ್ತದೆ. ಬೇರೆ ಭಟ್ರ ಪೈಕಿ ಮನೆಗೆಲ್ಲ, ಮರಾಠಿ ಪೈಕಿ ಮನೆಗೆಲ್ಲ ಕೆಲಸ ಹೋಗೋದಾಗ್ತದೆ. ನಮಗೆ ಏನಂದರೆ ನಮಗೆ ಜಮೀನೇ ಕಡಿಮೆ ಇರೋದ್ರಿಂದ ನಮಗೆ ಜೀವನ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಚಲ್ ಮರ ಗಿಟ್ಟಲ್ಲಿ ಚಲು ಬಿಡ್ಲ ಚಲ್ ಮರ. ಬೇಗ ಬೇಗ ಮುಗಿಸ್ಲಿಕ್ಕೆ ಹೇಳ್ರಿ, ಸುಮ್ಮನೆ ಸಮಸ್ಯೆ ಮಾಡ್ತಾರೆ. ಇಲ್ಲಿ ಬಂದು ಹೇಳ್ಬಿಡಿ ಅವ್ರಿಗೆ ಏನು ಮಾಡ್ತಾರೆ ಅಂತ. ಎಸ್ ಟಿ ಆದಾಗಿಂದ ನಮಗೆ 2003 ಎಸ್ ಟಿ ಆಗಿದ್ದೇವೆ, ಆದ್ದರಿಂದ ನಮಗೆ ಸ್ವಲ್ಪ ಸರ್ಕಾರದ ಬೆನಿಫಿಟ್ಗಳು ಸ್ವಲ್ಪ ದೊರೀತಾ ಇವೆ. ಅಷ್ಟೇನು ಪೂರ್ತಿಯಾಗಿ ದೊರೀತಾ ಇಲ್ಲ, ಅಂದರೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಸರ್ಕಾರದವರು ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಕರೆಂಟಿದು ಸಮಸ್ಯೆ ಅಂದರೆ ಕರೆಂಟ್ ಕೆಲವರು ಲೈನ್ ಹೇಳಿಲ್ಲ, ಕೇಳಿದರೆ ಲೈನ್ ಹೇಳೋದು ಕೊಡ್ತೀವಿ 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 ಅಂತ ಸುಮಾರಷ್ಟು ವರ್ಷಗಳು ಕಳೆದೋಗಿ. ಸಾಧಾರಣ 2000 ಇಸ್ವಿಯಲ್ಲಿ ಮನೆ ಕಟ್ಟಿದವರು ಇದ್ದಾರೆ, ಆದರೆ ಅವ್ರಿಗೆ ಇನ್ನೂವರೆಗೆ ಕರೆಂಟ್ ಇಲ್ಲ. ಈಗ ಬೇಸಿಗೆಗಾಲದಲ್ಲಿ ಮಿನಿಮಮ್ ಒಂದು ಸಾಧಾರಣ ಒಂದು 6 ಗಂಟೆವರೆಗೆ ಇರುತ್ತೆ. ಸಣ್ಣ ಮಕ್ಕಳೆಲ್ಲ ಇರ್ತಾರೆ ಮನೆಯಲ್ಲಿ, ಅವರಿಗೆ ಬೆಳಕಿಲ್ಲ ಆದರೆ ಅವರು ಆಡುವುದಿಲ್ಲ. ಈಗ ಸೀಮೆಹಣ್ಣೆಲ್ಲ ತರ್ತಿದ್ವಿ ಮುಂಚೆ, ರೇಷನಿಗೆ ಹೋಗಿ ಸೀಮೆಹಣ್ಣೆ ತಂದು ಒಂದು ವೇಳೆ ಸೀಮೆಹಣ್ಣೆ ಖಾಲಿ ಆಯ್ತಂದರೆ ನಾವು ಕತ್ತಲಲ್ಲೇ ಕೂತ್ಕೋಬೇಕು. ಮಳೆಗಾಲದಲ್ಲಿ ಅಂತೂ ನಮಗೆ ಜೂನಿಂದ ಹಿಡಿದು ಸಾಧಾರಣ ಸೆಪ್ಟೆಂಬರ್ ತಿಂಗಳವರೆಗೆ ಒಮ್ಮೊಮ್ಮೆ ಕರೆಂಟೇ ಇರಲ್ಲ. ನಾವು ಕೆಲವರು ಮುಂಚೆ ಎಲ್ಲ ಭಟ್ರ ಮನೆ ಕೆಲಸಕ್ಕೆಲ್ಲ ಹೋಗುವಾಗ ಅವ್ರ ಮನೆಯ ಮೇಲೆ ಎಲ್ಲ ನೋಡ್ತಿದ್ವಿ ಸೋಲಾರನ್ನು, ಆದರೆ ನಮಗೆಲ್ಲ ಇದು ಆಗಲ್ಲ ಅಂತ ನಾವು ಎಣಿಸ್ಬಿಟ್ಟಿದ್ವಿ, ಶ್ರೀಮಂತರು ತಗೊಳ್ಳುವಂತ ಆಗಿತ್ತು. ಆದರೆ ಸೆಲ್ಕೋರು ಬಂದು ನಮಗೆಲ್ಲ ಇದರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು, ಸೋಲಾರ್ ಅಂದರೆ ಈ ರೀತಿ ಉಂಟು, ಈ ರೀತಿ ಬೆನಿಫಿಟ್ ಉಂಟು ನಿಮಗೆ, ಅದರಲ್ಲಿಂದ ಮಾರ್ಜಿನ್ ಮನಿ ಸ್ವಲ್ಪ ಕೊಡ್ತೀವಿ, ಸಪೋರ್ಟ್ ಮಾಡ್ತೀವಿ, ಆಮೇಲೆ ನಿಮಗೆ ಸಬ್ಸಿಡಿ ದೊರೆಯುತ್ತೆ. ಸೆಲ್ಕೋದವರು ಏನು ಮನೆ ಮನೆಗೆ ಹೋಗಿ ತಿಳಿಸಿದ್ದಾರೆ, ಒಬ್ಬರಿಂದ ಇನ್ನೊಬ್ಬರಿಗೆ, ಇನ್ನೊಬ್ಬರಿಂದ ಮತ್ತೊಬ್ಬರಿಗೆ ಹೀಗೆಲ್ಲ ಹಂಚ್ಕೊಂಡಿದ್ದಾರೆ. ಹಂಚ್ಕೊಂಡಾಗ ಹಾಂ ನನಗೂ ಬೇಕು ನಿನಗೂ ಬೇಕು ಅಂತ ಎಲ್ಲರೂ ತೊಗೊತಾ ಇದ್ವಿ. ಒಂದು ವರ್ಷ ಆಯ್ತಲ್ಲ ಸಿಸ್ಟಮ್ ಜನ ಜಾತ್ರೆ ಬಂದು ಪೇಪರಲ್ಲಿ ಬಂದರೆ ಒಂದು ವರ್ಷ ಆಯಿತು. ಹೌದು ಪೇಪರಿಗೆ ಒಂದು ವರ್ಷ ಆಯ್ತು ಸರ್ ಅದಾಗಿ. ಈಗ ನಿಮ್ಮ ಸರ್ವಿಸ್ ಮುಗಿತದೆ ಅಲ್ಲ ಒಂದು ವರ್ಷ ಸರ್ವಿಸ್, ಈಗ ನೆಕ್ಸ್ಟ್ ಸರ್ವಿಸ್ ಮತ್ತೆ ಬರ್ತಾರೆ, ಈಗ ಇನ್ನು 1 ಮಂತ್ ಬಾಕಿ ಇದೆ, ನೀವು ಹೇಳುವ ಟೈಮಿನೊಳಗೆ ನಾವು ಬಂದು ಸರ್ವಿಸ್ ಮಾಡಿರ್ತೀವಿ. ಪೆನ್ನಲ್ಲಿ ಒಂದು ಆಗಾಗ ಸ್ವಲ್ಪ ಕ್ಲೀನ್ ಮಾಡ್ತಾ ಇರಬೇಕು. ಹಾಂ
ಯಾರು ಮಾಡೋ ಸರ್ ಅದು ನಾವೇ ಮಾಡೋದ ಅದು ನೀವೇ ಮಾಡೋದೆ ನಮ್ಮವರು ಬಂದಾಗ ಫ್ರೀ ಇದೆ ಬಂದು ಮಾಡಿಕೊಡ್ತಾರೆ 10% ಸಾಯಂಕಾಲದಲ್ಲಿ ಏನು ಜಸ್ಟ್ ಡಸ್ಟ್ ಒಂದು ಕುಳಿತಿದ್ದಾಗೆ ನೋಡ್ಕೊಂಡ್ರೆ ಆಯ್ತು ಅಷ್ಟೇ ಡೌಟ್ ಇದ್ದರೆ ಕೇಳ್ಕೊಳ್ಬೋದು ಇದೇ ಬ್ಯಾಟ್ರಿ ಮೇಲೆ ನಾವು ಬೇರೆ ಲೈಟ್ ಹಾಕ್ಲಿಕ್ಕಾಗಲ್ಲ ಇದೇ ಬ್ಯಾಟ್ರಿ ಮೇಲೆ ಲೈಟ್ ಹಾಕ್ಬೋದು ಬೇರೆ ನಾವು ಟೈಮಿಂಗ್ ಕೊಟ್ಟಿರ್ತೀವಲ್ಲ 3-4 ತಾಸು ಅಂತ ಆ ಟೈಮ್ ನಂಗೆ ನೀವು ಒಂದನ್ನು ಯೂಸ್ ಮಾಡೋಕೆ ಒಂದೊಂದು ಕ್ಲೋಸ್ ಮಾಡ್ಕೊಂಡು ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಡ್ಬೋದು ಇನ್ನೂ ಜಾಸ್ತಿ ಬೇಕಂತಂದರೆ ಬೇರೆ ಸಿಸ್ಟಮ ತೊಗೊಳ್ಬೇಕಾಗತ್ತೆ ಆಯ್ತು ಸರ್ ಓಕೆ ನಮ್ಗೆ ಬೇಕಾದ ಹೇಳ್ತೀವಿ ನೀವೇ ಬಂದು ಮಾಡ್ಕೊಡ್ತೀವಿ ಗಡ್ ಡೆಫಿನೆಟ್ಲಿ ಮಾಡ್ತೀವಿ ಡೆಫಿನೆಟ್ಲಿ ಬಂದು ಯಾವ ಟೈಮ್ ಇದು ಮಾಡ್ತೀವಿ ಅದು ಸೈಮ್ಗೆ ಬಂದು ನಿಮ್ಗೆ ಬೇಕಾದಷ್ಟು ಮಾಡ್ಕೊಡ್ತೀವಿ ನಾವೀಗ ಮುಂದೆ ಬರಬೇಕಾದ್ರೆ ಯಾವ ರೀತಿ ಮುಂದೆ ಬರುವುದು ಜಮೀನಿಲ್ಲ ಅಂದರೆ ಸಾಲ ಇಲ್ಲ ಬಡವರಿಗೆ ದುಡ್ಡು ಕೊಟ್ಟರೆ ಕೊಡೋದೇ ಇಲ್ಲ ಅಂತ ನಮ್ಮ ಊರು ಬದಿ ಇಲ್ಲ ಅವ್ರು ಕೊಡೋದೇ ಇಲ್ಲ ಸಾಲ ಅಂತ ಕೊಡೋದೇ ಇಲ್ಲ ಸಿದ್ಧಿ ಸಿಕ್ಕಂದರೆ ಸಾಲ ಕೊಡೋದೇ ಇಲ್ಲ ಅದೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ಕೈಯಲ್ಲಿ ಇದ್ದರೆ ಶುರು ಮಾಡ್ಬೋದು ಇಲ್ಲದಿದ್ದರೆ ಶುರು ಮಾಡೋಕ್ಕೆ ಇಲ್ಲ ದುಡ್ದೇ ತಿನ್ನುವಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ ನಮಸ್ಕಾರ ಓ ಮ್ಯಾಮ್ ಸೋಲಾರ್ ದಾಮಿನಲ್ಲಿ ಏನೇ ಸೋಲಾರ್ ಸೋಲಾರ್ ನಿಮಗೆ ಸೋಲಾರ್ ಬೇಕಾಗಿತ್ತು ಅವರು ಹೇಳಿದ್ರು ಯಾರು ನಮ್ಮ ಮೈಕಲ್ ಅವರು ಕರೆಂಟ್ ಹೋಗುತ್ತಾ ಕರೆಂಟ್ ಹೋಗುತ್ತೆ ಸಾಯಂಕಾಲ ಹೋಗುತ್ತೆ ಎಲ್ಲ ಎಷ್ಟು ಟೈಮ್ ಬೇಕಾದ್ರೆ ಟೈಮ್ ಸಿಗಲ್ಲ ಹಾಗಾಗಿ ನಾವು ಸೋಲಾರ್ದ ಬಗ್ಗೆ ಜಾಸ್ತಿಯಾಗಿ ಅಂದರೆ ಈಗ ನಿಮ್ಮ ದಿನಕ್ಕೆ ನಾವು 2 ಲೈಟ್ನ ಸಿಸ್ಟಮ್ ತೊಗೊಳ್ಳಿ ಅಥವಾ 1 ಲೈಟ್ ಸಿಸ್ಟಮ್ ದಿನಕ್ಕೆ 3-4 ತಾಸು ಕಂಪಲ್ಸರಿ ಬಂದೇ ಬರುತ್ತೆ ನಿಮ್ಗೆ ಓದಲಿಕ್ಕೆ ಅನುಕೂಲ ಆಗುತ್ತೆ ಜೊತೆಗೆ ಪವರ್ ಕಟ್ ಆದಾಗ ಕರೆಂಟ್ ಹೋದಕ್ಕೂ ಯೂಸ್ ಆಗುತ್ತೆ ಕರೆಂಟ್ ಇದ್ದಾಗೂ ಯೂಸ್ ಮಾಡ್ಕೊಂಡ್ರೆ ಕರೆಂಟ್ ಬಿಲ್ಲಲ್ಲಿ ಕಡಿಮೆ ಆಗುತ್ತೆ ಜೊತೆಗೆ ನಿಮಗೇನು ನಾವು ಮೊಬೈಲ್ ಚಾರ್ಜ್ ಮಾಡಲಿಕ್ಕೆ ಅದ್ರ ಮೊಬೈಲ್ ಪಾಯಿಂಟ್ ಮಾಡ್ಕೊಡ್ತೀವಿ ಸೋಲಾರಿಂದೇ ನಿಮ್ಮ ಮೊಬೈಲ್ ಚಾರ್ಜ್ ಮಾಡ್ಕೊತೀವಿ ಯಾವುದೇ ಥರ ಕರೆಂಟ್ ಬೇಕಾಗಿಲ್ಲ ನಿಮಗೆ ಸೋಲಾರ್ ಬ್ಯಾಟ್ರಿಗೆ 5 ವರ್ಷ ಗ್ಯಾರಂಟಿ ಪ್ರತಿಯೊಂದು ಲೈಟ್ಗಳಿಗೂ 5 ವರ್ಷ ಗ್ಯಾರಂಟಿ ಇರುತ್ತೆ ಖರ್ಚು ಒಂದೇ ಸಲ ಒಂದೇ ಸರ್ ಅಲ್ಲ ನಿಮಗೆ ಖರ್ಚು ನಿಮ್ಗೆ ಏನು ಸಾಲ ಇದು ಮಾಡ್ತೀವಲ್ಲ 8,500 ರೂಪಾಯಿನಲ್ಲಿ 20% ಹಣ ಅಂತಂದರೆ 1,700 ರೂಪಾಯಿ ನಿಮ್ಮ ಹೆಸರು ನಾವು ಕೊಡ್ತೀವಿ ಉಳಿದದನ್ನು ನಿಮ್ಮ ಹೆಸರಿಗೆ ಸಾಲ ಅಂತ ಮಾಡಿಸ್ಕೊಡ್ತಿದ್ದೀವಿ ಅದಕ್ಕೆ ಬೇಕಾಗುವಷ್ಟು ಡಾಕ್ಯುಮೆಂಟ್ಸನ್ನು ನಾವು ಬ್ಯಾಂಕಿಗೆ ನಾವು ಕೊಡ್ತೀವಿ ಹಾಗಾಗಿ ನಿಮ್ಮದೊಂದು ಏನು ವೋಟಿಂಗ್ ಕಾರ್ಡ್ ಆಗಿರ್ಬೋದು ಅಥವಾ ಕೂಪನ್ ಜೆರಾಕ್ಸು ಅದನ್ನು ನೀವು ಅಷ್ಟು ಕೊಟ್ಟು ಕೊಟ್ಟರೆ ಬ್ಯಾಂಕ್ ಅಕೌಂಟ್ ಆದಮೇಲೆ ನಿಮ್ಮ ಸಿಸ್ಟಮ್ ಆಗುತ್ತೆ ಆಗ್ಬೋದಲ್ಲ ಅಮ್ಮ ಬರ್ತೀವಿ ಹಲೋ ಅಭಿಜನ್ ಅಸ್ಸಲಾಮ್ ಅಲೈಕುಮ್ ಕೇತನ್ ಪೂಜೆ ಇತ್ತು ಹಾ ಸಬ್ ದಿನ ಆರಾಮ ಹೈ ಬಿ ಸೋಲಾರ್ ವಾಲೆ ಬಿ ಆಹಿ ಮೈ ಬಿ ಸೋಲಾರ್ ಲೇನಾ ಬೋಲ್ಕೋ ಹಾ ಹಾ ಅಭಿ ರಖೋ 10-15 ಮಿನಟ್ ಛೋಡೋ ಮೈ ಘರ್ ಕನ್ ಲೇಕೆ ಜಾ ರಹೀ ಹೂಂ ಉನ್ಕೋ ಹಾ ರಖನ್ ದೇ ಮತ್ತೆ ಮತ್ತೊಂದು ಎಕ್ಸ್ಟ್ರಾ ಸೀಟ್ ಬೇಕು ಅಂತ ಹೇಳಿದ್ರೆ ಇನ್ನೊಂದು ಮನೆಗೆ ಇನ್ನು ಒಂದು ತಿಂಗಳ ಲೇಟ್ ರೀ ಹೌದಾ ಹಾಂ ಇನ್ನೂ ಒಂದು ತಿಂಗಳ ಲೇಟ್ ಅವಾಗ ನಿಮಗೆ ಕರಿತೇನೆ ನಾನು ಅವಾಗ ನಮಗೆ ಅಲ್ಲಿ ಹಾಕ್ಕೊಳ್ಬೇಕು ನೀವು ಮತ್ತೆ ನೀವು ಯಾವಾಗಾದ್ರೆ ಇನ್ನೂ ಒಂದು ತಿಂಗಳ ಸಮಯಕ್ಕೆ ಬಂದಾಗ ನೀವು ತಂದು ಕೊಟ್ರಿ ಇಲ್ಲ ಲೇತನ ಹತ್ರನೇ ಕೊಡ್ರಿ ಸರಿ ಅದೇನು ಅದನ್ನ ನಿಮ್ಮ ಏನು ಮೊದಲು ಕೊಟ್ಟಿದ್ರು 1,000 ರೂಪಾಯಿನ ಹೌದು ಅದನ್ನು ನಾನು ತುಂಬಿ ನಿಮ್ಗೆ ಅಲ್ಲಿ ಕೊಟ್ಟಿದ್ದೆ ಹೌದು ಸರಿ ಆಯ್ತು ಅದು ಸರಿ ಅಂದ್ರೆ ಅವ್ರು ಯಾವಾಗ ಇರ್ತಾರಲ್ರಿ ಇನ್ನು 300 ರೂಪಾಯಿ 100 ರೂಪಾಯಿ ಉಳಿತಾಯಕ್ಕೆ ಹೌದು 300 ರೂಪಾಯಿ ಸಾಲಕ್ಕೆ ಹೌದು ಸರಿ ಸರಿ ನೀವು ಈ ಥರ ಸರಿಯಾಗಿ ತುಂಬಿದ್ರೆ ನಿಮಗೆ ಮುಂದಿನ ಜನ ಬರ್ತಾರೆ ನಿಮ್ಮವರೇ ಬಂದು ಕೇಳಿದಾಗ ಅವ್ರಿಗೆ ಬ್ಯಾಂಕವ್ರು ಕೊಡ್ಲಿಕ್ಕೆ ಬೇಗ ರೆಡಿ ಆಗ್ತಾರೆ ನಿಮ್ಮವ್ರು ಯಾರು ಸ್ವಲ್ಪ ತುಂಬಲಿಕ್ಕೆ ಡಿಲೇ ಮಾಡಿದ್ರೆ ಸ್ವಲ್ಪ ಹಿಂದೇಟ್ ಹಾಕಿದ್ರೆ ಅವಾಗ ಬ್ಯಾಂಕವ್ರು ಅವ್ರು ತುಂಬಿಲ್ಲ ಸರಿಯಾಗ ಆ ಥರ ಹೇಳ್ತಾರೆ ಸರಿ ನಿಮ್ಗೆ ಗೊತ್ತಾಗತ್ತಲ್ಲ ಇದ್ರ ಲಾಭ ಎಂತ ಐತೆ ತುಂಬ ಲಾಭ ಆಯ್ತು ರೀ ಇದು ಕರೆಂಟ್ ಅಂದರೆ ಈ ಸೋಲಾರ್ ಅಂದರೆ ತುಂಬ ಲಾಭ ಆಯ್ತು ನಮಗೆ ಇಷ್ಟು ಲಾಭ ಅಂತ ಹೇಳಿ ಗೊತ್ತೇ ಇಲ್ಲ ಸಿಗ್ತದೆ ಅದನ್ನು ಗೊತ್ತಿಲ್ಲ ಆಗಿತ್ತು ಮತ್ತು ಈಗ ಮೊನ್ನೆ ನನ್ನ ಹತ್ರ ಕೇಳಿದ್ರು ಇಲ್ಲ ಅದು ಲೈಟ್ ಹೋಗ್ತದೆ ಗಾಳಿ ಬಂದರೂ ಹೋಗ್ತದೆ ಬಂದು ನೋಡ್ರಿ ನೀವು ನಮ್ಮ ಮನೆಯಲ್ಲಿ ಯಾವ ರೀತಿ ಕಣ್ಣಿದೆ ನೋಡ್ರಿ ನಿಮ್ಮ ಹೇಳಿದಷ್ಟು ಇಲ್ಲ ಅದು ಒಂದು ದಿವಸನೂ ಬಲ್ಪ್ ಹೋಗ್ಲಿಲ್ಲ ಒಂದು ದಿವಸನೂ ಗಾಳಿಗೆ ಏನೂ ಮಸಿಗೆ ಆಡಲಿಲ್ಲ ಅದು ಇದು ತಪ್ಪೇ ನೀವು ಹೇಳುದು ಆದರೆ ನಮ್ಮನೇಲಿ ಲೈಟ್ ಇದೆ ನಮಗೊಂದು ಕಣ್ಣು ಕೊಟ್ಟಂಗಾಗದೆ ಈ ವಯಸ್ಸದ್ದು ಹೊತ್ತಿಗೆ ನಮ್ಮ ಕಣ್ಣು ಬಂದದೆ ನೋಡ್ರಿ ಹೌದು ಮತ್ತೆ
ತುಂಬಾ ಖುಷಿ ಆಗಿದೆ. ತುಮಕ ಲೈಟ್ ಆಯ್ತು ಕೋಣ ಕೋಣ ಹಾದ ಬತ್ತೆ ಕವಿ ಸಾಂಗ್ ಘೇಮ್ ಸಾಂಗ್ ಅದು ತ್ಯಾ ಮಸ್ಜಿ ಘರ ಜಾವ್ ಬಗ್ಗೆ ನಾವು ಇಲ್ಲೇ ಥೈ ಬಸುನ ತಿಜ ಘರ ಹಾಡಿ ಜಾವ್ ಅದೇ ನಮ್ಮ ಮಜಾ ಘರಕ್ಕೆ ಜಾಯ್ ಮಜಾ ಘರಕ್ಕೆ ಸೋ ಲೈಟ್ ಆಯ್ತು ಥೈ ಜಾತಾವಂಗೆ ಬಾಲಿಗದ್ಯ ಬಾಲಿಗದ್ಯ ಸೋ ಬಾಲಿಗದ್ಯ ಗೊತ್ತಾಯ್ ಮಗ ಥೈ ಜಾವ್ ನಂಬರ್ ಎಂಬರ್ ತಮ್ಕ ಕಾಯ್ ಮನು ಗೊತ್ತನಾ ತಿಳ್ಸನ್ ಸಂಗ ತಿನಿ ಘೇತಾ ಸೋ ಲೋಕ ಸಾತೆ ಜಾಲೆ ಹಾ ಕರೆಂಟ್ ರನ್ ಆತೆ ಜಾಲೆ ಅಡಿ ಯಾ ತುಮಿ ಹಾ ಹಾ ಬರ್ತೀನಿ ಹಾ ಮುಂಚೆ ಅವ್ರು ಹೇಳುವಾಗ ಲೋನ್ ಮಾಡುವ ಬೇಡ ಲೋನ್ ಮಾಡುವುದಾದ್ರೆ ನಮಗೆ ಬೇಡ ಅಂತ ಆಗಿತ್ತು ನಮಗೆ ಅವರು ಅದ್ರ ಬಗ್ಗೆ ವಿವರಣೆ ಮಾಡಿ ಹೇಳಿದರು ತಿಂಗಳಿಗೆ ನಿಮಗೆ 125 150 ಒಳಗೆ ಬರುತ್ತೆ ಅನ್ನುವಾಗ ನಮ್ಗೆ ಅರಿವಾಯಿತು ಈಗ ನಾವು ದಿನಕ್ಕೆ 100 ರೂಪಾಯಿ 125 ರೂಪಾಯಿ ಕೂಲಿ ಮಾಡ್ತೀವಿ ಒಂದಿನದ ಉಳಿಸಿದರೆ ಮಿಕ್ಕಿದ್ದು ಏನು ತೊಂದರೆ ಇರಲ್ಲ ನಮಗೆ ಅಂತ ಆಯಿತು ಲೋನ್ ಕ್ಲಿಯರ್ ಆದಾಗ ಸಿಸ್ಟಮ್ ನಮ್ಮದೇ ಆಗುತ್ತೆ ಅಂತ 5 ವರ್ಷ ಆಗಬಹುದು ಅದಕ್ಕಾಗಿ ನಾವು ಲೋನ್ ಆದರೆ ಆಗ್ಬೋದು ನಾವು ತೊಗೊತೀವಿ ನಮ್ಗೆ ಬೇಕಿದ್ದು ಅಂತ ಆಯ್ತು ಸಂಜನಾ ಪಡಿಸಿಲ್ಗೆದೆ ಬರುವಿ ಈಗ ನಮ್ಮ ಪ್ರತಿ ಮನೆ ಮನೆಗಳಲ್ಲೂ ಸೋಲಾರ್ ಇದೆ ಅದು ಯಾವುದಂದ್ರೆ ಶೆಲ್ಕೋ ಸೋಲಾರೇ ಆಗಿದೆ ಅದರಿಂದ ನಮ್ಗೆ ಏನಾಗಿದೆ ಅಂದರೆ ಈಗ ಒಂದು ಟೈಮಿಗೆ ಮನೆಯಲ್ಲಿ ಮಗು ಇದೆ ರಾತ್ರಿ ಹೊತ್ತಲ್ಲಿ ಕರೆಂಟ್ ಇಲ್ಲ ಅನ್ನೋಂಥ ಭಯ ಇಲ್ಲ ನಮಗೀಗ ಕರೆಂಟು ಎಲ್ದಿದ್ರು ಹಾಂ ನಮಗೆ ಸೋಲಾರ್ ಉಂಟು ಹೀಗೆ ಅದು ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಏನು ತೊಂದರೆ ಆಗ್ತಾ ಇಲ್ಲ ಈ ನಾವು ವಿದ್ಯೆ ಇದರಲ್ಲಿ ತುಂಬಾ ಹಿಂದುಳಿದವರು ಅದರಿಂದನೇ ನಮ್ಮ ಜನಾಂಗ ಇಷ್ಟು ಮಟ್ಟಿಗೆ ಈ ಥರ ಹಿಂದೆ ಇದೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಅವರಿಗೆ ಒಂದು ಹಂತ ತಲುಪಿಸಬೇಕು ಅನ್ನೋದೇ ಎಸ್ ಅಕ್ಷರ ಬರ್ಬೇಕಂತೇ ಆಸೆ ಏನೋ ಇದೆ ನಾವು ಎಲ್ಲಿಂದ ಬಂದಿದ್ವಿ ಅಲ್ಲಿ ಹೋಗಿ ನೋಡಿ ಬರಬೇಕು ನಮ್ಮ ಇಲ್ಲಿದ್ದ ಮಾಮಿ ಶೈಲಿ ಮತ್ತು ಆಫ್ರಿಕಾದ ಮಾಮಿ ಶೈಲಿ ಎಲ್ಲ ಒಂದೇ ಆಗಿರುವಾಗ ನಾವು ಅಲ್ಲಿಯವರೇ ಇರಬೇಕು ಅನ್ನೋ ನಮ್ಮ ಮನಸ್ಸಲ್ಲಿ ಹೊಳಿತದೆ ಅದರಿಂದ ಎಲ್ಲರೂ ನಾವು ಒಂದು ಸ್ಟ್ಯಾಂಡರ್ಡ್ ಇದಕ್ಕೆ ಬಂದಾಗ ಹೋಗಿ ಬರಬೇಕು ಅನ್ನೋ ಅಂತ ಆಸೆ ಇದೆ